ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಾಲಿನಿ. ಸೊ ನಾನಿವತ್ತೊಂದು ಹೊಸ ಟಿಪ್ಸ್ ತೊಗೊಂಬಂದಿದ್ದೀನಿ. ಏನು ಆ ಟಿಪ್ಸ್ ಅಂತಂದರೆ, ಇವಾಗ ಮಳೆ ಬರ್ತಿರೋದ್ರಿಂದ ಸೊ ಎಲ್ಲರಿಗೂ ನಾರ್ಮಲಾಗಿ ಕೆಮ್ಮು ನೆಗಡಿ ಅನ್ನೋದು ಬಂದೇ ಬರುತ್ತೆ, ಅದು ಈ ಸೀಸನ್ನಿಗೆ. ಸೊ ಇದರಿಂದ ಇವಾಗ ಫಸ್ಟೆಲ್ಲ ಅದು ಕೆಮ್ಮು ನೆಗಡಿ ಅನ್ನೋದನ್ನೆಲ್ಲ ಅಷ್ಟು ನಾವೇನು ಸೀರಿಯಸ್ಸಾಗಿ ತೊಗೊಳ್ತಿರಲಿಲ್ಲ. ಏನಕ್ಕೆ ಅಂತಂದರೆ, ಸೊ ಕೆಮ್ಮು ನೆಗಡಿ ಅನ್ನೋದು ನಮಗೇನು ಅದು ಸಾಧಾರಣವಾಗಿ ಎಲ್ಲರಿಗೂ ಬರೋಂಥದ್ದೇ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಕೊರೋನಾ ಟೈಮು. ಸೊ ಕೊರೋನಾ ಟೈಮಲ್ಲಿ ಅಂತಂದರೆ ಇವಾಗ ಕೆಮ್ಮು ನೆಗಡಿ ಅಂತಂದರೆ ಕೊರೋನಾ ಲಕ್ಷಣ ಅಂತ ಅಂದ್ಬಿಡ್ತಾರೆ. ಸೊ ಅದರಿಂದ ಏನಂತಂದರೆ ನಾವೇ ಸಾಧಾರಣವಾಗಿ ಬಂದಿರೋಂಥ ಕೆಮ್ಮು ನೆಗಡಿನ ಹೇಗೆ ವಾಸಿ ಮಾಡ್ಕೊಳ್ಳೋದು ಅಂತ ಒಂದು ಚಿಕ್ಕ ಟಿಪ್ಸ್ ಹೇಳಕ್ಕೆ ಬಂದೆ. ಏನು ಆ ಟಿಪ್ಸ್ ಅಂತಂದರೆ, ಇದು ಈರುಳ್ಳಿ ನಾರ್ಮಲಾಗಿ ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ಈರುಳ್ಳಿ, ಆ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಒಂದು ಗಾಜಿನ ಬಾಟ್ಲಿಯಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಸೊ ಸ್ಟೋರ್ ಮಾಡಿಕೊಂಡು ಸ್ವಲ್ಪ 2-3 ಜೇನುತುಪ್ಪ ಅದರಲ್ಲಿ ಹಾಕ್ಕೊಂಡು ಸೊ ಅದನ್ನು ನೈಟ್ ಫುಲ್ಲಾಗಿ ಬಿಟ್ಬಿಟ್ಟು ಮಾರ್ನಿಂಗ್ ಟೈಮು ತಗೊಂಡು ಸೊ ಅದನ್ನ ಸೋಸ್ಕೊಂಡು ನಾರ್ಮಲಾಗಿ ಪರ್ ಡೇಗೆ ಒಂದು 2-3 ಟೈಮ್ಸ್ ನಾವು ಕುಡಿದ್ರೆ, ಆ ರಸನ ನಾವು ಕುಡಿದ್ರೆ ಕೆಮ್ಮು ಮತ್ತು ನೆಗಡಿ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ನಾನು ಹೇಳಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಇಷ್ಟ ಆಯಿತು ಅಂದರೆ ಕೆಳಗಡೆ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.